ಶಾಲ್ ಹೊದಿಸಿ ಅವರನ್ನು ಸನ್ಮಾನಿಸಲಾಗುತ್ತಾ ಇದೆ. ಜೈ ಹಿಂದ್, ಜೈ ಕರ್ನಾಟಕ ಎರಡು ಮಾತುಗಳನ್ನೇ ಅಲ್ಲನ್ನು ಸೈಯದ್ ಕಿಲ್ಲೂತಗಳನ್ನು. ಅಲ್ಹಮ್ದುಲಿಲ್ಲಾ, ನಾನು ಕರ್ನಾಟಕದವನು, ಕೊಡಗಿನವನು. ನಾನು ಇಲ್ಲೂ ಇರುವುದು ಕಿಲ್ಲೂರಲ್ಲ, ಮಂಗಳೂರವನಲ್ಲ. ನಾನು ಹುಟ್ಟಿದ್ದು ಎಂಎಂ ಮಾಡಿ ಈ ಊರಲ್ಲಿ. ನಮಗೆ ಹೆಮ್ಮೆ ಇದೆ, ನನಗೆ ಕನ್ನಡ ಬರಲ್ಲ, ನನಗೆ ಹೆಮ್ಮೆ ಇದೆ. ಎರಡು ಎಂ ಎಲ್ ಎಗಳು ವಿದ್ಯಾವಂತರು, ಒಂದು ಅಡ್ವೊಕೇಟ್, ಇನ್ನೊಂದು ಡಾಕ್ಟರ್. ನಾನು ಮಂತ್ರಗೌಡ ಬಂದಾಗ ಕೇಳಿದು, ನಿನಗೆ ಯಾವ ವಿದ್ಯಾಭ್ಯಾಸ ಉಂಟು ಅಂತ. ಆವಾಗ ಅವನು ಹೇಳಿದೆ, ನಾನು ಡಾಕ್ಟರ್ ತಂಗಳು. ಒಳ್ಳೆ ಎರಡು ಎಂ ಎಲ್ ಎ ಕೊಡಗಿಗೆ ಬಂದಿದೆ. ನಮ್ಮ ಈ ಎಂ ಎಂ ಮಾಡು ಊರು ಇವರಿಗೆ ಹೇಳಕ್ಕೆ ಇವರ ಸ್ವಂತ ಊರಂಗೆ ಗೊತ್ತು. ಈ ಎಂ ಎಂ ಮಾಡು ಊರಿನಲ್ಲಿ ಯಾವ ಪ್ರಶ್ನೆಗಳು, ಎಂಥ ತೊಂದರೆಗಳು ಬಂದರೆ ಒಳ್ಳೆಯ ತೀರ್ಮಾನ, ಯಾರಿಗೆ ನೀವು ಸಪೋರ್ಟ್ ಮಾಡಬೇಡ, ನ್ಯಾಯ ಯಾರ ಕೈಯಲ್ಲಿದ್ದರೂ ಅವರ ಆ ತೀರ್ಮಾನದಲ್ಲಿ ನೀವು, ನಾನೀಗ ಹೇಳಿದೆ ಅವರ ಹತ್ರ, ನ್ಯಾಯ ಹೇಳಿ ನ್ಯಾಯದ ಹೊತ್ತಲ್ಲಿ ಸತ್ಯ ಹೇಳುವವರು ಯಾರು ಅವರ ಹೊತ್ತಲ್ಲಿ ನೀವು ನಿಲ್ಬೇಕು. ಇನ್ಶಾಲ್ ಅವರು ನಿಲ್ತದೆ. ಎಂತ ಮಾತು ನನಗೆ ಕೊಟ್ಟಿದೆ ಮಾನ್ಯ ಮುಖ್ಯಮಂತ್ರಿಗಳು, ಡಿ ಕೆ ಶಿವಕುಮಾರ್, ನಮ್ಮ ಸಿದ್ದರಾಮಯ್ಯ ಯು ಟಿಗಾದ್ರೆಲ್ಲ ಅವರ ಜೊತೆ ಮಾತಾಡಿ ಅವರ ಈ ಯು ಟಿಗಾದ್ರೆ ನನ್ನ ಹತ್ರ ಹೇಳಿದೆ, ಅವರನ್ನೆಲ್ಲ ಕರ್ಕೊಂಡು ನಿಮ್ಮ ಮನೆಗೆ, ನಿಮ್ಮ ಈ ಚಿಕ್ಕ ಮನೆ ಅದು ದೊಡ್ಡ ಮನೆ ಅಂತ ಹೇಳಿ ಕರ್ಕೊಂಡು ಕೊಡಗಿಗೆ. ಮುಖ್ಯಮಂತ್ರಿ ಬಂತಿಲ್ಲ, ಬರಬೇಕು ಎಂದು ಇನ್ಶಾಅಲ್ಲಾ ನಮ್ಮ ಪನ್ನನವರನ್ನು ಈ ಕೊಡಗಿಗೆ ಎಂ ಎಂ ಮಾಡಿಗೆ ಈಗ ಊರೂಸ್ ಎಲ್ಲ ಬರ್ತಾ ಉಂಟು. ಆಗ ನಮ್ಮ ಊರಿಗೆ ಮುಖ್ಯಮಂತ್ರಿಗಳು ಬರಬೇಕು, ಅದಕ್ಕೆ ಎಲ್ಲ ಸಪೋರ್ಟು ನಮ್ಮ ಎಂ ಎಲ್ ಎಗಳು ಮಾಡ್ತದೆ. ಇನ್ಶಾಅಲ್ಲಾ ನಮ್ಮ ಊರಿನ ಜನರಿಗಾಗಿ, ಸತ್ಯಕ್ಕಾಗಿ ನೀವು ಎರಡು ಎಂ ಎಲ್ ಎಗಳು ಬಾಳಬೇಕು. ಅಲ್ಲಾಹು ನಿಮಗೆ ದೀರ್ಘ ಆಯುಸು ಕೊಡಲಿ, ದೇವರು ಕೊಡಲಿ ಅಂತ ಮಾತ್ರ ಹೇಳಿ ನನ್ನ ಈ ಎರಡು ಮಾತು, ಕನ್ನಡ ತಪ್ಪಾಗಿದೆಯಾ, ಎರಡು ಮಾತು ನಿಲ್ತೇನೆ. ಇನ್ಶಾಅಲ್ಲಾ ಅಲ್ಲಾಹು ಬರಕತ್ತು ಇಯ್ಯಟ್ಟೆ. ನಮಗೆ ನಮ್ಮಳುಡ ನಾಡಿನ್റെ പുരോഗതിക്ക് വേണ്ടി നല്ല എംഎൽഎ, ഇതുപോലെ മുഖ്യമന്ത്രി സിദ്ധരാമയ്യ പറഞ്ഞു, പൊന്നണ ആ നമ്മ പൊന്നണ ಅಂತ ಹೇಳಿದೆ മുഖ്യമന്ത്രി സിദ്ധരാമയ്യ. ആ തര മാതാടുവാഗ ಹೇಳಿದೆ ಅಂತ ഒന്നു ഒള്ളയ എംഎൽഎ ആഗിದೆ നമ്മದು. ഇൻഷാഅല്ലാ അല്ലാഹു ആഫിയത്ത് കൊടലി. ഒന്ന് എരടു മാത്തു നമ്മ എംഎൽഎ നമ്മെ ബേക്കാകി. ഇല്ലി മൗലിദുൽ അക്ബർ 11 ವರ್ಷ ಆಯಿತು, ವಿಪುಲವಾಗಿ 8 ವರ್ಷ ಆಯಿತು. ಸಾಧಾರಣ ದಕ್ಷಿಣ ಕನ್ನಡದಿಂದ, ಕೇರಳದಿಂದ, ಎರ್ನಾಕುಳದಿಂದ, ಮಲಪ್ಪುರದಿಂದ ಒಂದು ಸುಮಾರು ಊರಿನಿಂದ ಇಲ್ಲಿಗೆ ಜನರು ಬರ್ತಾ ಇದ್ದಾರೆ. ಕಿಲ್ಲೂರಿಂದ, ಮಂಗಳೂರಿಂದ ಅವರು ಒಂದು ಬೆಳಿಗ್ಗೆ 10 ಗಂಟೆಗೆ ಊಟ ಸ್ಟಾರ್ಟ್ ಮಾಡಿ ಈಗ ಬಂದು ಹೋಗ್ತಾ ಉಂಟು. ಈಗ ಮಳೆ ಬಂದಿದ್ದು, ಅಲ್ಲೋ ದೇವರು ಒಳ್ಳೆಯದಕ್ಕಾಗಲಿ ಮಾಡಲಿ ಈ ಮಳೆಯನ್ನು ಅಂತ ಹೇಳಿ